ಓಂ ಶಾಂತಿ. ಸರ್ವರ ರಕ್ಷಕ, ಪರಮಶಿಕ್ಷಕ, ಶ್ರೇಷ್ಠ ಮಾರ್ಗದರ್ಶಕನಾದಂತಹ ನಮ್ಮೆಲ್ಲರ ಆತ್ಮೀಯ ಪಿತಾ ಪರಮಾತ್ಮ ತಂದೆಯ ಮಕ್ಕಳಾದಂತಹ ನಾವೆಲ್ಲರೂ ಕೂಡ ಅವರ ಸಮಾನ ಸಂಪನ್ನ ಸ್ಥಿತಿಯನ್ನು ಹೊಂದಬೇಕು, ಸಮಾನರಾಗಬೇಕು, ಸಂತುಷ್ಟ ಮಣಿಗಳಾಗಬೇಕು ಅಂಥೇಳಿ ಬಾಬಾ ನಾವು ಮಕ್ಕಳಿಂದ ಬಯಸ್ತಾ ಇದ್ದಾರೆ. ಅದಕ್ಕಾಗಿ ನಾವು ನಮ್ಮ ಒಂದು ಸ್ಥಿತಿಯನ್ನು ಅತ್ಯಂತ ಶ್ರೇಷ್ಠ ಮಾಡಿಕೊಳ್ಬೇಕು. ಅದಕ್ಕಾಗಿ ಆತ್ಮಾಭಿಮಾನಿ ಸ್ಥಿತಿ ನಮ್ಮದಾಗಬೇಕು. ನಮ್ಮ ಆತ್ಮಸ್ವರೂಪದಲ್ಲಿ ಸ್ಥಿತರಾಗಿ ಆತ್ಮೀಯ ಭಾವನೆಯಲ್ಲಿ ನಾವಿರ್ತೇವೆ. ಆತ್ಮೀಯ ಸ್ವಭಾವ ಸಂಸ್ಕಾರಗಳು ನಮ್ಮದಾಗಿರುತ್ತೆ. ದೈವಿ ಸಂಸ್ಕಾರವನ್ನು ನಮ್ಮಲ್ಲಿ ಇಲ್ಲಿಯೇ ತುಂಬಿಕೊಳ್ಳುತ್ತೇವೆ. ಏಕೆಂದರೆ ಬಾಬಾ ನಾವು ಮಕ್ಕಳನ್ನು ಬಯಸ್ತಾರೆ. ಸತ್ಯುಗದ ಶ್ರೇಷ್ಠ ದೇವಿ ದೇವತಾ ಪದವಿಯನ್ನು ಹೊಂದಲಿಕ್ಕೆ ನೀವು ಮಕ್ಕಳು ಇಲ್ಲಿಯೇ ಅರ್ಹರಾಗಬೇಕು. ದೈವಿ ಸಂಸ್ಕಾರವನ್ನು ನಿಮ್ಮಲ್ಲಿ ಇಲ್ಲಿಯೇ ತುಂಬಿಕೊಳ್ಬೇಕು. ದೈವಿ ಸ್ವಭಾವ ಸಂಸ್ಕಾರಗಳ ಜೊತೆಯಲ್ಲಿ ದೈವಿ ಗುಣಗಳನ್ನೂ ಸಹ ನೀವು ಇಲ್ಲಿಯೇ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು. ಗುಣ ಸಂಪನ್ನರಾಗಬೇಕು ಮಕ್ಕಳೇ ಅಂತೇಳಿ ಬಾಬಾ ನಮಗೇನು ತಿಳಿಸ್ಕೊಡ್ತಿದ್ದಾರೆ. ಅದಕ್ಕೆ ಮೂಲ ಆಧಾರ ಆತ್ಮೀಯ ಸ್ಥಿತಿ. ಆತ್ಮಸ್ವರೂಪದಲ್ಲಿ ಎಷ್ಟು ನಾವು ಸ್ಥಿತರಾಗ್ತಾ ಹೋಗ್ತೇವೆ ಅಷ್ಟು ನಮ್ಮ ಮನಸ್ಸಿನಲ್ಲಿ ಶ್ರೇಷ್ಠ ಚಿಂತನೆಗಳು ನಡೀತಾ ಹೋಗುತ್ತೆ. ನಮ್ಮ ಬುದ್ಧಿನೂ ಕೂಡ ಏಕಾಗ್ರವಾಗಲಿಕ್ಕೆ ಸಾಧ್ಯವಾಗುತ್ತೆ. ನಮ್ಮ ಸ್ವಭಾವದಲ್ಲಿ ಶ್ರೇಷ್ಠತೆಯನ್ನು ತಂದುಕೊಳ್ಳುತ್ತೇವೆ. ಹಾಗಾಗಿ ಆತ್ಮಾಭಿಮಾನಿ ಸ್ಥಿತಿಯನ್ನು ನಾವು ಹೊಂದಲಿಕ್ಕೆ ನಮ್ಮಲ್ಲೇ ಇರುವಂತಹ ಸತೋಗುಣಗಳು ಯಾವುದು? ಸತೋಗುಣಿ ಆತ್ಮದ ಸತ್ಯುಗದ ಸಂಸ್ಕಾರ ಪ್ರತಿಯೊಬ್ಬರಲ್ಲೂ ಸಹ ಇದೆ. ಅದನ್ನು ನಾವೀಗ ಇಮರ್ಜ್ ಮಾಡಿಕೊಳ್ಬೇಕು. ಅದರ ಒಂದು ಅಭ್ಯಾಸ, ಅದರ ಒಂದು ಅನುಭೂತಿಯನ್ನು ಕೂಡ ನಾವು ವರ್ತಮಾನ ಸಮಯದಲ್ಲಿಯೇ ಮಾಡಬೇಕು. ಅದಕ್ಕಾಗಿ ನಮ್ಮಲ್ಲೇ ಇರುವಂತಹ ಮೂಲತಃ 7 ಗುಣಗಳು ಯಾವುದಕ್ಕೆ ಸತೋಗುಣ ಅಂತ ಹೇಳಾಗತ್ತೆ. ಸಾತ್ವಿಕ ಸ್ಥಿತಿಯನ್ನು ನಮಗೆ ಅದು ತಂದು ಕೊಡುತ್ತೆ. ಅಂತಹ ಒಂದು 7 ಗುಣಗಳ ಅಭ್ಯಾಸವನ್ನು ಮಾಡ್ತಾ ಅದರ ಅನುಭೂತಿಯನ್ನು ಕೂಡ ನಾವೀಗ ಮಾಡ್ತಾ ಹೋಗೋಣ. ಯಾವುದು ಸ್ವಯಂ ಪರಮಾತ್ಮ ತಂದೆಯಿಂದ ನಮಗೆ ಪ್ರಾಪ್ತಿಯಾಗಿರುವಂಥ ಖಜಾನೆಗಳು. ಅದರಲ್ಲಿ ಮೊದಲನೇದಾಗಿ ಜ್ಞಾನ ಸ್ವರೂಪ. ನಾನಾತ್ಮನಿಗೆ ಜ್ಞಾನ ಸೂರ್ಯನಾದಂತಹ ಪಿತಾ ಪರಮಾತ್ಮನಿಂದ ಅಪಾರವಾದಂತಹ ಜ್ಞಾನಧನ ಪ್ರಾಪ್ತಿಯಾಗಿದೆ. ಜ್ಞಾನಧನ ಅವಿನಾಶಿಯಾಗಿರುವಂಥದ್ದು, ಅಮೂಲ್ಯವಾಗಿರುವಂಥದ್ದು, ಅತ್ಯಂತ ಬೆಲೆ ಬಾಳುವಂತಹ ವಜ್ರ ಸಮಾನ ಧನ ಸಂಪತ್ತು ಸ್ವಯಂ ಪರಮಾತ್ಮ ತಂದೆ ನನಗೆ ಆಸ್ತಿಯ ರೂಪದಲ್ಲಿ ಕೊಟ್ಟಿದ್ದಾರೆ. ಜ್ಞಾನದ ಖಜಾನೆಯನ್ನು ಪಡೆದಿರುವಂತಹ ನಾನಾತ್ಮ ಜ್ಞಾನ ಸ್ವರೂಪವಾಗಿದ್ದೇನೆ. ಓಹೋ ಬಾಬಾ, ತಾವು ಜ್ಞಾನ ಸಾಗರನಾಗಿದ್ದೀರಿ. ನಿಮ್ಮಿಂದ ಜ್ಞಾನದ ಸಂಪತ್ತನ್ನು ಪಡೆದು ನಾನಾತ್ಮ ಸಂಪನ್ನನಾಗುತ್ತಿದ್ದೇನೆ. ಗುಣಸಂಪನ್ನ ಮೂರ್ತಿ ನಾನಾತ್ಮ ಜ್ಞಾನ ಸ್ವರೂಪಿಯಾಗಿದ್ದೇನೆ. ಎಂತಹ ಜ್ಞಾನ ಬಾಬಾ ತಾವು ನನಗೆ ನೀಡಿದ್ದೀರಿ. ಆ ಜ್ಞಾನ ಸದ್ಗತಿಯನ್ನು ನೀಡುವಂಥದ್ದು, ಮುಕ್ತಿ ಜೀವನ್ಮುಕ್ತಿಗೆ ಕೊಂಡೊಯ್ಯುವಂತಹ ಶ್ರೇಷ್ಠ ಜ್ಞಾನ. ಓ ಬಾಬಾ, ಈ ಜ್ಞಾನದಿಂದಲೇ ಅನೇಕ ಪ್ರಕಾರದ ಸರ್ವ ಬಂಧನಗಳಿಂದಲೂ ಸಹ ಮುಕ್ತರಾಗುವಂತಹ ಅಪೂರ್ವ ಜ್ಞಾನ ನಿಮ್ಮಿಂದ ಪ್ರಾಪ್ತಿಯಾಗಿದೆ. ಓ ಬಾಬಾ, ನಾನಾತ್ಮ ಜ್ಞಾನ ಸ್ವರೂಪಿಯಾಗಿದ್ದೇನೆ. ಈ ಶರೀರವೆಂಬ ಮಣ್ಣಿನ ಹಣತೆಯಲ್ಲಿ ಪ್ರಕಾಶಮಯವಾಗಿ
ಬೆಳಗುವಂತಹ ಜ್ಞಾನ ಜ್ಯೋತಿ ನಾನಾಗಿದ್ದೇನೆ. ಜ್ಞಾನದ ಬೆಳಕು ನಾನು ಆತ್ಮನಲ್ಲಿ ತುಂಬಿದೆ. ಅಜ್ಞಾನ ಅಂಧಕಾರವು ಸಮಾಪ್ತಿಯಾಗಿದೆ. ಓ ಬಾಬಾ, ಶಿವಪಿತ, ಆತ್ಮೀಯ ತಂದೆಯೇ, ನಿಮ್ಮ ದಯಾಭಾವನೆಯಿಂದ ನಾನಾತ್ಮನಿಗೆ ಅಪಾರ ಜ್ಞಾನ, ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನ ಪ್ರಾಪ್ತಿಯಾಗಿದೆ. ತಮ್ಮಿಂದ ಜ್ಞಾನದ ಪ್ರಕಾಶವು ನಾನು ಆತ್ಮನ ಮೇಲೆ ಬೀಳ್ತಾ ಇದೆ. ನಾನು ಆತ್ಮನಲ್ಲಿ ಜ್ಞಾನದ ಬೆಳಕು ತುಂಬಿಕೊಂಡಿದ್ದೇನೆ. ಆ ಜ್ಞಾನದ ಪ್ರಕಾಶವು ನಾನು ಆತ್ಮನಿಂದ ನಾಲ್ಕು ಕಡೆಯೂ ಹರಡ್ತಾ ಇದೆ. ನಾನೊಂದು ದಿವ್ಯ ಜ್ಯೋತಿ ಆತ್ಮನಾಗಿದ್ದೇನೆ, ಜ್ಞಾನ ಜ್ಯೋತಿಯಾಗಿದ್ದೇನೆ. ಪ್ರಿಯ ಬಾಬಾ, ಈ ಜ್ಞಾನದ ಪ್ರಾಪ್ತಿಯಿಂದ ನಾನು ಆತ್ಮನಲ್ಲಿ ಪವಿತ್ರಮಯವಾದಂತಹ ಶ್ರೇಷ್ಠ ಸ್ಥಿತಿ ನನ್ನದಾಗಿದೆ. ಎರಡನೆಯ ಖಜಾನೆ ಪವಿತ್ರತೆಯ ಧಾರಣೆಯನ್ನು ನಾನು ಆತ್ಮನಿಗೆ ಅರಿವು ಮೂಡಿಸಿದ್ದೀರಿ ಬಾಬಾ. ನನ್ನ ಅನಾದಿ ಆದಿ ಸ್ವರೂಪವೇ ಪವಿತ್ರತೆ ಆಗಿದೆ. ಆ ಪವಿತ್ರಮಯವಾದಂತಹ ಅಶ್ರೇಷ್ಠ ಸ್ಥಿತಿಯು ನನ್ನ ಮನದ ಸರ್ವ ಪ್ರಕಾರದ ಅಪವಿತ್ರತೆಯನ್ನು, ವ್ಯರ್ಥತೆಯನ್ನು ಸಮಾಪ್ತಿ ಮಾಡಿದೆ ಬಾಬಾ. ಮಧುರ ತಂದೆಯೇ, ತಾವು ಪವಿತ್ರತೆಯ ಮಹಾಸಾಗರನಿಂದ ಪವಿತ್ರತೆಯ ಪ್ರವಾಹ ಹರಿದು ಬರುತ್ತಿದೆ. ನಾನು ಆತ್ಮನ ಮೇಲೆ ಬೀಳುತ್ತಿದೆ. ನನ್ನಲ್ಲಿ ಆ ಪವಿತ್ರತೆಯ ಪ್ರಕಾಶವು ತುಂಬುತ್ತಿದೆ. ಅಂಗ ಅಂಗದಲ್ಲಿಯೂ ಆ ಪವಿತ್ರತೆಯ ಶಕ್ತಿ ನಾನು ಆತ್ಮನಲ್ಲಿ ಸಮಾವೇಶವಾಗುತ್ತಿದೆ. ಮಧುರ ಬಾಬಾ, ಇದೆಂತಹ ಶ್ರೇಷ್ಠ ಸ್ಥಿತಿ! ಎಷ್ಟೊಂದು ಹಗುರತೆಯ ಅನುಭವವಾಗುತ್ತಿದೆ. ನಾನು ಪವಿತ್ರ ಸ್ವರೂಪಿ ಆತ್ಮನಾಗಿದ್ದೇನೆ. ನನ್ನ ಮಸ್ತಕದಿಂದ ಆ ಪವಿತ್ರತೆಯ ಪ್ರಕಾಶವು ನಾಲ್ಕು ಕಡೆಯೂ ಹರಡುತ್ತಿದೆ. ವಾತಾವರಣದಲ್ಲಿರುವ ಅಪವಿತ್ರತೆಯ ಅಂಧಕಾರ ಸಮಾಪ್ತಿಯಾಗುತ್ತಿದೆ. ಓ ಪ್ರಿಯ ಬಾಬಾ, ಮಧುರ ಬಾಬಾ, ನನ್ನ ಆತ್ಮೀಯ ತಂದೆಯೇ, ತಾವು ಶಾಂತಿಯ ಸಾಗರನೂ ಆಗಿದ್ದೀರಿ. ಶಾಂತಿದಾತ, ನಿಮ್ಮಿಂದ ನಾನು ಆತ್ಮನಿಗೆ ಶಾಂತಿಯ ಖಜಾನೆಯೇ ಪ್ರಾಪ್ತಿಯಾಗುತ್ತಿದೆ. ಪವಿತ್ರತೆಯ
ಆಧಾರದಿಂದ ನಾನಾತ್ಮ ನನ್ನಲ್ಲೇ ಇರುವಂತಹ ಆ ಶಾಂತಿಯ ಸದ್ಗುಣ ಖಜಾನೆಯ ರೂಪದಲ್ಲಿ ಇರುವಂಥದ್ದನ್ನು ನಾನು ಅರಿತುಕೊಂಡೆ. ಶಿವಪಿತ ಶಾಂತಿದಾತ, ಶಾಂತಿಯು ನನ್ನ ನಿಜ ಧರ್ಮವಾಗಿದೆ. ಶಾಂತಿಯು ನನ್ನ ಮೂಲ ಸಂಸ್ಕೃತಿಯೂ ಆಗಿದೆ. ಶಾಂತಿ ಶೀತಲ ಜಲವಾಗಿ ತುಂಬಿದೆ. ಓ ಬಾಬಾ, ತಮ್ಮಿಂದ ಅಪಾರವಾದಂತಹ ಶಾಂತಿಯ ಕಿರಣಗಳು ಹರಿದು ಬರುತ್ತಿದೆ. ನಾನು ಆತ್ಮನ ಮೇಲೆ ಬೀಳುತ್ತಿದೆ. ಅಪಾರವಾದ ಶಾಂತಿ, ಶೀತಲವಾದ ಶಾಂತಿ ನನ್ನ ಮನದಲ್ಲಿ ತುಂಬಿದೆ. ಶಾಂತಿಯಿಂದಲೇ ನನ್ನಲ್ಲಿರುವ ಕ್ರೋಧಾಗ್ನಿಯು ಸಮಾಪ್ತಿಯಾಗಿದೆ. ಬಾಬಾ, ವಿಕಾರಗಳ ಅಂಶವನ್ನು ಅಳಿಸುವಂತಹ ಮಹಾನ್ ಶಕ್ತಿ ತಮ್ಮಿಂದ ನನಗೆ ಪ್ರಾಪ್ತಿಯಾಗಿದೆ. ಶಾಂತಿ ಸಾಗರನಾದ ಪರಶಿವ ಪಿತಾ ಪರಮಾತ್ಮನಿಂದ ಪ್ರಾಪ್ತಿಯಾಗಿರುವಂತಹ ಮೂಲ ಮಂತ್ರ ಓಂ ಶಾಂತಿ. ಇದು ನನ್ನ ನಿಜ ಸ್ವಭಾವವಾಗಿದೆ, ನನ್ನ ಮೂಲ ಗುಣವೂ ಆಗಿದೆ. ಈ ಶಾಂತಿಯ ಸದ್ಗುಣವು ನನ್ನಲ್ಲಿ ತುಂಬಿದೆ. ನಾನಾತ್ಮ ಶಾಂತ ಸ್ವರೂಪಿಯಾಗಿದ್ದೇನೆ. ಶಾಂತಿಯ ಅಲೆಗಳು ನನ್ನಿಂದ ನಾಲ್ಕು ಕಡೆಯೂ ಹರಡುತ್ತಿದೆ. ವಾತಾವರಣದಲ್ಲಿ ಶಾಂತಿಯನ್ನು ತುಂಬಿದೆ. ವಿಶ್ವದ ಅನೇಕ ಆತ್ಮಗಳಿಗೆ ಅಶಾಂತಿಯಿಂದ ಶಾಂತಿಯ ನೆಲೆಯನ್ನು ನೀಡುತ್ತಿದೆ. ಶಾಂತಿ ಸಾಗರ ಬಾಬಾ ತಮ್ಮ ಪ್ರಿಯ ಮಗು ನಾನಾತ್ಮ ಶಾಂತ ಸ್ವರೂಪಿಯಾಗಿದ್ದೇನೆ. ಜ್ಯೋತಿ ಬಿಂದು ಸ್ವರೂಪಿಯಾಗಿದ್ದೇನೆ. ದಿವ್ಯ ಜ್ಯೋತಿಯಾಗಿದ್ದೇನೆ. ಓ ಪ್ರಿಯ ಬಾಬಾ, ತಮ್ಮಿಂದ ಮತ್ತೊಂದು ಗುಣ ಸುಖ ಸಾಗರನಾದ ನಿಮ್ಮಿಂದ ಸುಖದ ಪ್ರಾಪ್ತಿಯನ್ನು ಪಡೆಯುವಂತಹ ಸೌಭಾಗ್ಯಶಾಲಿ ನಾನಾತ್ಮನಾಗಿದ್ದೇನೆ. ಸುಖದ ಖಜಾನೆಯನ್ನು ಬಾಬಾ ತಾವು ನನಗೆ ನೀಡಿದ್ದೀರಿ. ಸುಖ ಶಾಂತಿಗೆ ಆಧಾರ ಪವಿತ್ರತೆ, ಅದನ್ನು ನನಗೆ ನೀಡಿ ನನ್ನನ್ನು ಸುಖ ಸ್ವರೂಪಿಯನ್ನಾಗಿ ಮಾಡಿದ್ದೀರಿ ಬಾಬಾ. ಅಪಾರ ಸುಖ, ಜನ್ಮ ಜನ್ಮಾಂತರಗಳಿಗಾಗುವಂತಹ ಆ ಒಂದು ಅವಿನಾಶಿ ಸುಖ
ಬೇಹದ್ದಿನ ಸುಖವನ್ನು ನನಗೆ ನೀಡಿದ್ದೀರಿ. ಇದೆಂತಹ ಸುಖ! ಅಲೌಕಿಕವಾದ, ಅವಿನಾಶಿಯಾದ ಸುಖದ ಪ್ರಾಪ್ತಿ, ಸುಖದಾತನಾದ ತಮ್ಮಿಂದಲೇ ಪಡೆದುಕೊಂಡಿದ್ದೇನೆ. ನಾನಾತ್ಮ ಸುಖ ಸ್ವರೂಪಿಯಾಗಿದ್ದೇನೆ. ಶಿವಪಿತ, ಆತ್ಮೀಯ ತಂದೆಯೇ, ಆನಂದ ಸಾಗರನಾದ ತಮ್ಮಿಂದ ಆನಂದದ ಗುಣವನ್ನು ಸಹ ನಾನು ಪಡೆದಿದ್ದೇನೆ. ನನ್ನಲ್ಲೇ ಇರುವಂತಹ ಆನಂದಮಯ ಸ್ಥಿತಿ, ಅಪೂರ್ವವಾದಂತಹ ಸ್ಥಿತಿ, ಪರಮ ಆನಂದದ ಪ್ರಾಪ್ತಿ ನಾನಾತ್ಮ ಪಡೆದು ಅತೀಂದ್ರಿಯ ಆನಂದವನ್ನು ಅನುಭವ ಮಾಡ್ತಿದ್ದೇನೆ. ನನ್ನ ನಿಜ ಸ್ಥಿತಿ ಆನಂದಮಯವಾಗಿದೆ. ಅಪಾರವಾದ ಖುಷಿಯನ್ನು ತರುವಂಥದ್ದಾಗಿದೆ. ಇದೆಂತಹ ಅಲೌಕಿಕವಾದ ಆನಂದಮಯ ಸ್ಥಿತಿ! ಆನಂದ ಸಾಗರನಾದ ತಂದೆ ಪರಮಾತ್ಮನಿಂದ ಮಾತ್ರವೇ ಸಿಗುವಂತಹ ಈ ಆನಂದ ಪರಮಾನಂದವನ್ನು ನೀಡುವಂಥದ್ದು. ಜಗತ್ತಿನ ಯಾರಿಂದಲೂ ಕೂಡ ಇಂತಹ ಆನಂದಮಯ ಪ್ರಾಪ್ತಿ ಸಿಗಲು ಸಾಧ್ಯತೆ ಇಲ್ಲ. ನಾನಾತ್ಮ ಆನಂದ ಸ್ವರೂಪಿಯಾಗಿದ್ದೇನೆ. ಅತೀಂದ್ರಿಯ ಸುಖದ ಅನುಭವದ ಆನಂದವನ್ನು ಹೊಂದುತ್ತಿದ್ದೇನೆ. ಈ ಒಂದು ಆನಂದ ಶಾರೀರಿಕವಾಗಿರುವಂಥದ್ದಲ್ಲ, ಸ್ಥೂಲ ಇಂದ್ರಿಯಗಳ ಮೂಲಕ ಪಡೆಯುವಂಥದ್ದಲ್ಲ. ಈ ಒಂದು ಆನಂದ ಸೂಕ್ಷ್ಮ ಇಂದ್ರಿಯಗಳಾದ ಮನಸ್ಸು, ಬುದ್ಧಿ, ಸಂಸ್ಕಾರದ ಜೊತೆಯಲ್ಲಿ ಅನುಭವ ಮಾಡುವಂತಹ ಅಮೂಲ್ಯ ಆನಂದ, ಆನಂದ ಸಾಗರನಿಂದ ಪ್ರಾಪ್ತಿಯಾಗುವಂತಹ ಆನಂದಮಯ ಸ್ಥಿತಿ. ನಾನಾತ್ಮ ಆನಂದ ಸ್ವರೂಪಿಯಾಗಿದ್ದೇನೆ, ಸುಖ ಸ್ವರೂಪಿಯೂ ಆಗಿದ್ದೇನೆ. ನನ್ನ ನಿಜ ಸ್ವಭಾವದಲ್ಲಿ ಆನಂದವನ್ನು ತುಂಬಿಕೊಳ್ಳುತ್ತಿದ್ದೇನೆ. ಈ ಆನಂದವನ್ನು ನಾನು ಎಲ್ಲೆಡೆಯೂ ಹಂಚುತ್ತೇನೆ. ನಾನಾತ್ಮ ಆನಂದದ ಬೆಳಕಿನಲ್ಲಿ ಹೊಳೆಯುವಂತಹ ನಕ್ಷತ್ರವಾಗಿದ್ದೇನೆ. ನಾನಾತ್ಮ
ಜ್ಯೋತಿ ಬಿಂದು ಸ್ವರೂಪವಾಗಿದ್ದೇನೆ. ಅಂತೆಯೇ ನನ್ನ ಮತ್ತೊಂದು ನೈಜ ಗುಣ ಪ್ರೇಮ ಸ್ವರೂಪವಾಗಿದೆ. ಆ ಪ್ರೇಮ ಅಲೌಕಿಕವಾದ ಪ್ರೇಮ, ಪ್ರೇಮ ಸಾಗರನಿಂದ ಪ್ರಾಪ್ತಿಯಾಗುವಂತಹ ಈ ಒಂದು ಪ್ರೇಮ ನಾನು ಆತ್ಮನಿಗೆ ಪ್ರಾಪ್ತಿಯಾಗಿದೆ. ಓ ಬಾಬಾ, ತಾವು ಪ್ರೇಮ ಸಾಗರನಾಗಿದ್ದೀರಿ. ಸತ್ಯವಾದಂತಹ ಪ್ರೀತಿಯನ್ನು, ಅವಿನಾಶಿಯಾದ ಪ್ರೀತಿಯನ್ನು, ನಿಸ್ವಾರ್ಥ ಪ್ರೀತಿಯನ್ನು ನೀಡುವಂತಹ ದಾತ ನೀವೊಬ್ಬರೇ ಆಗಿದ್ದೀರಿ ಬಾಬಾ. ಈ ಒಂದು ಸತ್ಯ ಪ್ರೀತಿ, ಅಮೂಲ್ಯವಾದಂತಹ ಪ್ರೀತಿ, ಆತ್ಮೀಯ ಪ್ರೀತಿ, ಈಶ್ವರೀಯ ಪ್ರೀತಿ, ಈ ಅಲೌಕಿಕವಾದ ಪ್ರೀತಿಯನ್ನು ಬಾಬಾ ತಾವೇ ನನಗೆ ನೀಡುತ್ತಿದ್ದೀರಿ. ಆ ಸತ್ಯ ಪಿತನಿಂದ ಸತ್ಯ ಪ್ರೀತಿಯನ್ನು ತುಂಬಿಕೊಂಡಂತಹ ನಾನು ಆತ್ಮನಿಗೆ ಜಗತ್ತಿನ ಇನ್ಯಾವುದೇ ವಸ್ತು, ವೈಭವ, ವ್ಯಕ್ತಿಗಳ ಆಕರ್ಷಿಸಲಾರದು ಬಾಬಾ. ಜಗತ್ತೆಲ್ಲವೂ, ಜಗತ್ತಿನ ಪ್ರತಿಯೊಂದು ನಿಮ್ಮ ಆ ಒಂದು ಅವಿನಾಶಿಯಾದ ನಿಸ್ವಾರ್ಥ ಪ್ರೀತಿಯ ಮುಂದೆ ಎಲ್ಲವೂ ಸಪ್ಪೆಯಾಗಿದೆ ಬಾಬಾ. ಇದೆಂತಹ ಪ್ರಾಪ್ತಿಗಳು, ಪಾರಲೌಕಿಕ ಪ್ರಾಪ್ತಿಗಳನ್ನು ತಾವು ನನಗೆ ನೀಡಿದ್ದೀರಿ ಬಾಬಾ. ಶ್ರೇಷ್ಠವಾದಂತಹ ಅಮೂಲ್ಯವಾದ ಪರಮ ಪ್ರೀತಿಯನ್ನು ನೀಡಿದ್ದೀರಿ. ನಿಮ್ಮಿಂದ ಆ ಪ್ರೀತಿಯ ಅಲೆಗಳು ಧಾರಾಕಾರವಾಗಿ ನನ್ನ ಮೇಲೆ ಹರಿದು ಬರುತ್ತಿದೆ. ನನ್ನಲ್ಲಿ ಸಮಾವೇಶವಾಗುತ್ತಿದೆ. ನಾನಾತ್ಮ ಪರಮಾತ್ಮನ ಪರಮ ಪ್ರೀತಿಯಲ್ಲಿ ಮುಳುಗುತ್ತಿದ್ದೇನೆ, ಸಮಾವೇಶವಾಗುತ್ತಿದ್ದೇನೆ. ತಂದೆಯ ಮಡಿಲಿನ ಆ ಪ್ರೀತಿಯಲ್ಲಿ ನಾನಾತ್ಮ ಲವಲೀನಳಾಗಿದ್ದೇನೆ. ನಾನೆಂತಹ ಭಾಗ್ಯಶಾಲಿ ಆತ್ಮ. ಜಗತ್ತಿನಲ್ಲಿ ಯಾರಿಗೂ ಸಿಗದಂತಹ ಈ ಒಂದು ಪರಮ ಪ್ರೀತಿ, ಶ್ರೇಷ್ಠ ಪ್ರೀತಿಯನ್ನು ಪಡೆದಿರುವ ನಾನಾತ್ಮ ಮಹಾನಾತ್ಮನಾಗಿದ್ದೇನೆ. ಪ್ರೇಮದ ಖಜಾನೆಯನ್ನು ಪಡೆದಿರುವ ನಾನಾತ್ಮ ಪ್ರೇಮ ಸ್ವರೂಪಿಯಾಗಿದ್ದೇನೆ. ಈ ಸತ್ಯ ಪ್ರೇಮವನ್ನು, ನಿಜ ಪ್ರೀತಿಯನ್ನು ಜಗತ್ತಿನ ಸರ್ವ ಆತ್ಮರು ಯಾರು ಪ್ರೀತಿಗಾಗಿ ಬಾಯಾರಿದ್ದಾರೆ, ನಿಜ ಪ್ರೀತಿಯನ್ನು ಕಾಣದೆ
ಅಲೆದಾಡ್ತಾ ಇದ್ದಾರೆ. ಅಂತಹ ಸರ್ವ ಆತ್ಮರಿಗೂ ಸಹ ವಿಶ್ವದ ಸರ್ವ ಸಹೋದರಾತ್ಮರಿಗೆ ನಾನು ಈ ಸತ್ಯ ಪ್ರೀತಿಯನ್ನು ಪ್ರಸಾದದ ರೂಪದಲ್ಲಿ ಹಂಚುತ್ತೇನೆ. ನಾನಾತ್ಮ ಸತ್ಯ ಸ್ವರೂಪಿ, ಪ್ರೇಮ ಸ್ವರೂಪಿಯಾಗಿದ್ದೇನೆ. ಪ್ರೇಮಾನಂದದ ಅನುಭೂತಿಯನ್ನು ಮಾಡುತ್ತಿದ್ದೇನೆ. ನಾನಾತ್ಮ ಸರ್ವಶಕ್ತಿವಂತನಾದ ಆಲ್ಮೈಟಿ ಅಥಾರಿಟಿ ತಂದೆಯ ಆತ್ಮೀಯ ಮಗುವಾಗಿದ್ದೇನೆ. ಪರಮಾತ್ಮನ ಆಸ್ತಿಗೆ ಅಧಿಕಾರಿಯಾದ ನಾನು ಆತ್ಮ ಶಕ್ತಿ ಸ್ವರೂಪಿಯಾಗಿದ್ದೇನೆ. ಸರ್ವಶಕ್ತಿವಂತನಿಂದ ಸರ್ವಶಕ್ತಿಗಳನ್ನು ತುಂಬಿಕೊಳ್ಳುತ್ತಿರುವ ನಾನು ಮಾಸ್ಟರ್ ಸರ್ವಶಕ್ತಿವಂತನಾಗಿದ್ದೇನೆ. ಶಕ್ತಿದಾತ ಪ್ರಿಯ ಬಾಬಾ ತಮ್ಮಿಂದಲೇ ನನಗೆ ಜ್ಞಾನ ಬಲ ಯೋಗ ಬಲ ಪ್ರಾಪ್ತಿಯಾಗಿದೆ. ನನ್ನಲ್ಲಿ ಅಪಾರವಾದ ಶಾಂತಿಯನ್ನು ಅಲೌಕಿಕ ಸುಖವನ್ನು ಆನಂದಮಯ ಗುಣವನ್ನು ಪ್ರೇಮಾಧಾರವನ್ನು ಸಹ ನೀಡಿದ್ದೀರಿ. ಬಾಬಾ ತಮ್ಮ ನೆನಪಿನಿಂದಲೇ ನಾನಾತ್ಮ ಸಹನೆಯ ಶಕ್ತಿಯನ್ನು ಅಳವಡಿಸಿಕೊಳ್ಳುವಂತಹ ಶಕ್ತಿಯನ್ನು, ಮಾಯೆಯನ್ನು, ಬೇಡದ ವ್ಯರ್ಥತೆಯನ್ನು ಎದುರಿಸುವಂತಹ ಶಕ್ತಿಯನ್ನು ಸಹ ತಮ್ಮಿಂದಲೇ ಪಡೆದಿದ್ದೇನೆ. ನಾನಾತ್ಮ ಶಕ್ತಿ ಸ್ವರೂಪಿಯಾಗಿದ್ದೇನೆ. ಓ ಬಾಬಾ, ತಾವು ನಾನು ಆತ್ಮನನ್ನು ಜ್ಞಾನ ಗುಣ ಶಕ್ತಿಗಳಿಂದ ಶೃಂಗಾರ ಮಾಡಿದ್ದೀರಿ. ಗುಣಸ್ವರೂಪಿ ನಾನಾತ್ಮ, ಜ್ಞಾನ ಸ್ವರೂಪಿ, ಪವಿತ್ರ ಸ್ವರೂಪಿ, ಶಾಂತಿಯ ಸ್ವರೂಪಿ, ಸುಖ ಸ್ವರೂಪಿ ಆತ್ಮ ನಾನು. ಪ್ರೇಮ ಸ್ವರೂಪಿ, ಆನಂದ ಸ್ವರೂಪಿಯಾದ ಸರ್ವಶಕ್ತಿಗಳಿಂದ ಸಂಪನ್ನನಾದ ಆತ್ಮ ನಾನಾಗಿದ್ದೇನೆ. ನಾನು ಸತೋಗುಣಿ ಆತ್ಮ, ಸತ್ಯಯುಗಿ ಆತ್ಮನಾಗಿದ್ದೇನೆ. ನಾನೊಂದು ದಿವ್ಯ ಜ್ಯೋತಿ ಆತ್ಮ, ಪ್ರಕಾಶಮಯ ಜ್ಯೋತಿ. ನಾನು ಆತ್ಮನಾಗಿದ್ದೇನೆ.